Hi, I am Shamullah, traditional chiropractor. Due to ನೋಡಿ spinal cord problem ಇದೆ. C5, C4, C6 ಪ್ರಾಬ್ಲಮ್ ಇದೆ. ಡಿಸ್ಬಲ್ಜ್ ಇದೆ ಮತ್ತು ನೋಡಿ ಸ್ಪೈನಲ್ ಕಾರ್ಡ್ ಪ್ರಾಬ್ಲಮ್ ಇದೆ ನೋಡಿ. ಇದರಿಂದ ನೋಡಿದ್ರೆ ಗೊತ್ತಾಗುತ್ತೆ. ಶೇಪ್ ಇದೆಯಲ್ಲ ಕ್ರಾಸ್ ಆಗಿದೆ. ಆರಾಮಾಗಿರ್ತದೆ ಸರ್. ನೋಡಿ ಶೇಪ್ ಈ ಕಡೆ ಇದೆ. ಓಕೆ, ಈ ಕಡೆ ನೋಡಿ ಏನು ಪ್ರಾಬ್ಲಮ್ ಇದೆ. ಮಲ್ಗಿ ಸರ್ ನೋಡಿ ಗ್ಯಾಪ್ ಇದೆ ಇವತ್ತು. ಓಕೆ, ಎಷ್ಟು ಗ್ಯಾಪ್ ಇದೆ. ಸರ್ವೈಕಲ್ ಪ್ರಾಬ್ಲಮ್, ಸರ್ವೈಕಲ್ ಸ್ಪಾಂಡಲೈಸಿಸ್ ಪ್ರಾಬ್ಲಮ್ ನೋಡಿ. ಕೆಳಗಡೆ ಇಷ್ಟು ಗ್ಯಾಪ್ ಇದೆ. ಆರಾಮ ನೋಡಿ. ಇವಾಗ ಟ್ರೀಟ್ಮೆಂಟ್ ಆದಮೇಲೆ ಆಗ್ತದೆ. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು. ಎಲ್ಲರಿಗೂ ನಮಸ್ಕಾರ. ನೋಡಿ, ಇವ್ರದ್ದು ಫಸ್ಟ್ ವಿಡಿಯೋ ಮಾಡಿದ್ದೀನಿ. ಕತ್ತು ಎಲ್ಲ ಸ್ಟಿಫ್ ಆಗಿ, ಮತ್ತು ಇವ್ರದ್ದು ರಿಪೋರ್ಟು ಇದೆ ನೋಡಿ. ರಿಪೋರ್ಟ್ನಲ್ಲಿ ಡಿಸ್ಕ್ ಬಲ್ಜು ಮತ್ತು ಸರ್ವೈಕಲ್ ಪ್ರಾಬ್ಲಮ್ ಆಗಿತ್ತು. 9, 2, 8.2, 9 ಈ ರೀತಿ ಲೆವೆಲ್ಲು ಕಮ್ಮಿ ಇತ್ತು. ಮತ್ತು ಡಿಸ್ಕ್ ಬಲ್ಜ್ ಎಲ್ಲ ಮೆನ್ಷನ್ ಆಗಿತ್ತು. ಓಕೆ ನೋಡಿ. ಮತ್ತು ಟ್ರೀಟ್ಮೆಂಟ್ ಆಫ್ಟರ್, ಇವಾಗ ನಾವು ಟ್ರೀಟ್ಮೆಂಟ್ ಮಾಡಿ ಮತ್ತೆ ಮಾಡಿಸಿದ್ದೀನಿ. ಎಲ್ಲ ನಾರ್ಮಲ್ ಇದೆ ನೋಡಿ, ಎಲ್ಲ ನಾರ್ಮಲ್ ಇದೆ. ಓಕೆ, ಮತ್ತೆ ಕೇಳೋಣ ಇವರಿಗೆ. ಸರ್ ಫ್ರಮ್ ನಾನು ಕೊಯಂಬತ್ತೂರು, ಬಟ್ ಬ್ಯಾಂಗ್ಳೂರಲ್ಲಿ ಕೆಲಸ ಮಾಡೋದು. ಓಕೆ ಸರ್, ಏನಾದ್ರು ನನಗೆ ಇವಾಗ ಒಂದು 3-4 ತಿಂಗಳ ಮುಂದೆ ಡಿಸೆಂಬರಲ್ಲಿ ಒಂದು ஆக்சிடென்ட் ಆಗಿತ್ತು. பைக் ஆக்சிடென்ட். பைக்ல வந்து ஆக்சிடென்ட் ஆச்சு. அதுல வந்து என்னன்னா ரொம்ப பெரிய பைக், க்ரூசர் பைக். அதை வச்சுட்டு இது பண்றப்ப ಒಂದು ಇಡಿಚದனால ಏನಾಗಿತ್ತು, ಇಲ್ಲಿ ನರ ಪ್ರಾಬ್ಲಮ್ ಆಗಿದೆ. ಇಲ್ಲಿ ಅದು ಡಿಸ್ಕ್ ಬಲ್ಜು ಆಗಿದೆ. ನನಗೆ ಏನ್ ಪ್ರಾಬ್ಲಮ್ ಗೊತ್ತಿಲ್ಲ. ನಾನು ಈ ತರನೇ ಇದ್ದದ್ದು, ಹಿಂಗೆ ಇದ್ದದ್ದು. அது ஆகி ಒಂದು 10 ದಿನ 10 நாள் 15 நாள் ரொம்ப வலி இருந்தது. இப்படியெல்லாம் பண்ண முடியல, அந்த மாதிரி இருந்தது. அப்புறம் வந்து என்ன ஆச்சுன்னா, இங்க நியூராலஜிஸ்ட் கிட்ட வந்தேன் மைசூர்ல. அங்க வந்து எம்ஆர்ஐ வந்து பண்ணணும். எம்ஆர்ஐல வந்துட்டு இங்க C5, C6, C7 எல்லாமே வந்து டிஸ்க் பல்ஜ் அப்படின்னு சொன்னாங்க. அது இல்லாம ஸ்டெனோசிஸ் சொன்னாங்க. அந்த கேப் வந்து நரம்பு போற கேப் வந்து ரொம்ப கம்மியா இருக்கு அப்படின்னு சொன்னாங்க. அப்புறம் வந்து டேப்லெட்லாம் கொடுத்தாங்க, பிசியோதெரபி பண்ணணும்னாங்க. பட் சாப்பிட்டு வந்து ரொம்ப பெரிய இதுல பெயின் கில்லர்னால கம்மியான மாதிரி இருந்தது. அப்புறம் வந்து இந்த ஜீரோ ப்ராக்டிஸ் பத்தி கேள்விப்பட்டு இந்த ஏஎஸ்எல் இவங்க இதுக்கு வந்து வந்தேன், ஏஎஸ்எல் சென்டருக்கு.
வந்த உடனே வந்து 100% கியூர் பண்ணுவேன்னு டாக்டர் வந்து சொன்னாரு. அதுக்கப்புறம் என்ன ஆச்சுன்னா, ஃபர்ஸ்ட் வந்தோம், அவங்க வந்து மெடிசனு அந்த மாதிரிலாம் நான் நினைச்சேன் என்ன பண்ணுவாங்களோ இல்லை எப்படிலாம் இது பண்ணுவாங்களோ அப்படின்னு. பட் ரொம்ப வந்து நீட்டா இங்க அந்த ஸ்பைனல் கார்டில் வந்து ப்ராப்ளம் இருக்குன்றதெல்லாம் காட்டினாரு பிசிக்கலா. அப்புறம் வந்து அந்த ட்ரீட்மெண்ட் ஜீரோ ப்ராக்டிஸ் வந்து பண்ணாரு. ஸோ 3 மாசம் ஆகும்னு சொல்லி சொன்னாரு. ஆல்மோஸ்ட் 3 மாசம் முடிஞ்சது, 3 ತಿಂಗಳು ಆಗಿದೆ. ಸೊ ಬರುವಾಗ ಇದ್ದದಕ್ಕೆ ಎಲ್ಲಾ ಪ್ರಾಬ್ಲಮ್ ಒಂದು ಕ್ಯೂರ್ ಆಗಿದೆ. ಅವಾಗ ತುಂಬಾ ಪೇನ್ ಇದ್ದೈತಿ, ಈ ತರ ಎಲ್ಲ ಮೂವ್ ಮಾಡಕ್ಕಾಗಲ್ಲ, ತುಂಬಾ ಇದ್ದೈತಿ, ಸ್ಟಿಫ್ನೆಸ್ ಎಲ್ಲ ಇದ್ದೈತಿ. ಅವ್ರು ಮದ್ದು ಕೊಟ್ಟರು. ಪ್ಲಸ್ ಇದು ಎವ್ರಿ ವೀಕ್ ಸ್ಯಾಟರ್ಡೇ ಬಂದು ಟ್ರೀಟ್ಮೆಂಟ್. ಸೊ ಟ್ರೀಟ್ಮೆಂಟ್ ಮಾಡುವಾಗ ಇವರು ಫಸ್ಟ್ ಅವ್ರಿಗೇನು ಇದು ಹೇಳಿರಂದ್ರೆ, ಫಸ್ಟ್ ಬಂದು ಬೋನ್ ಸ್ಪೈನಲ್ ಕಾರ್ಡ್ ಪ್ರಾಬ್ಲಮ್ ಇದೆ, ಡಿಸ್ಬಲ್ಜ್, ಅದು ಕ್ಯೂರ್ ಮಾಡ್ಬಿಟ್ಟು ನರ ಮಾಡ್ತೀನಿ ಅಂತ ಹೇಳಿದ್ರು. ಆ ತರ ಬಂದು 3 ತಿಂಗಳು ಇವಾಗ ಫಸ್ಟ್ 2 ಮಂತ್ಸ್ ಇದೆಲ್ಲ ಕ್ಯೂರ್ ಮಾಡ್ರು. ಇವಾಗ ನರಾನು ಇದು ಮಾಡಿದಾರ, ತುಂಬಾ ಚೆನ್ನಾಗಿ. What and all you are saying is step by step he did your treatment. Okay. ಸೊ ಆ ತರ ಫಸ್ಟ್ ಬಂದು ಸ್ಪೈನಲ್ ಕಾರ್ಡ್ ಪ್ರಾಬ್ಲಮ್ ಇದೆ, ಇದು ಲಾಂಗ್ ಟರ್ಮ್. ಇದು ಬಂದು ಬೈಕ್ ಆಕ್ಸಿಡೆಂಟ್ ಕೂಡ ಇಲ್ಲ, ಪೋಸ್ಚರ್ ಪ್ರಾಬ್ಲಮ್ ಇದು ಎಲ್ಲರಿಗೂ ಇರುತ್ತೆ. ಆ ಪ್ರಾಬ್ಲಮ್ வந்து ನನ್ಗೆ ಕ್ಯೂರ್ ಮಾಡಿಬಿಟ್ಟಿದಾರ. ಆಮೇಲೆ ನರ ಪ್ರಾಬ್ಲಮ್ ಕ್ಯೂರ್ ಆಗಿದೆ. ಸೊ ಇದೆಲ್ಲ ಇದು ಸರ್ಜರಿ ಇಲ್ಲ ಏನೋ ಕಾಂಪ್ಲಿಕೇಶನ್ ಜಾಸ್ತಿ ಇದೆ, ಕ್ಯೂರ್ ಮಾಡಕ್ ಆಗಲ್ಲ ಅಂತ. ಬಟ್ ಜೀರೋ ಪ್ರಾಕ್ಟೀಸ್ ಒಂದು ಒಳ್ಳೆ ಟ್ರೀಟ್ಮೆಂಟ್, ಎಸ್ಪೆಷಲಿ ಡಾಕ್ಟರ್ ಬಂದು ASL ಸೆಂಟರ್ ತುಂಬಾ ಚೆನ್ನಾಗಿ ಮಾಡಿದ್ರು. Actually, sir, it's not only chiropractor. We have our traditional technique also. With that, we have cured you 100%, sir. Like we gave you medicines and all. Only chiropractor can't work, sir. With our traditional technique, you got the 100% So, cure. அவங்க வந்து மருந்து கொடுத்தாங்க, ட்ரெடிஷனல் டெக்னிக் யூஸ் பண்ணாங்க, இந்த ஜீரோ பிராக்டிஸ் பண்ணாங்க. ஸோ கம்பைன்டு எஃபெக்ட். ஈவன் ஒரு முறை வந்து இது கூட பண்ணாங்க, அக்குபஞ்சர் கூட பண்ணாங்க. அது பண்ணா வந்து கியூர் ஆகுமா நான் நினைச்சேன், அதாவது பெயின் கம்மியாகுமான்னு. உண்மையா வந்து அதிசயம், அடுத்த நாள் இருந்து எனக்கு வலி கம்மியா இருந்தது, ரொம்ப கம்மியா இருந்தது. Yes. Very good. Thank you, doctor.